ಗುರುಭ್ಯೋ ನಮಃ. ಅನಾರೋಗ್ಯ ಸಮಸ್ಯೆ, ಅನಗತ್ಯ ಹಣದ ಖರ್ಚು, ಕೋರ್ಟ್ ವ್ಯವಹಾರಗಳು ತುಂಬ ವರ್ಷಗಳಿಂದಲೂ ಮುಂದೂಡುತ್ತಿದ್ದರೆ, ನಿಮ್ಮ ಮೇಲೆ ಇಲ್ಲಸಲ್ಲದ ಕೋರ್ಟ್ ಕೇಸುಗಳು ನಡೆಯುತ್ತಿದ್ದರೆ, ಶುಕ್ಲ ಪಕ್ಷದ ಪ್ರಥಮ ಮಂಗಳವಾರ ದಿನದಂದು ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ 21 ಗರಿಕೆಯಿಂದ ಮಂತ್ರ ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ಕೆಂಪು ಹೂಗಳನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರಾಧನೆ ಮಾಡಿ ನೈವೇದ್ಯವನ್ನು ಮಾಡಿ ನಂತರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಕುಲದೇವರಿಗೆ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ ಧೂಪ ದೀಪದೊಂದಿಗೆ ಆರಾಧನೆ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆಯಿಂದ ನೈವೇದ್ಯ ಮಾಡಿ ಹೀಗೆ 48 ದಿನಗಳ ಕಾಲ ಸೂರ್ಯೋದಯದೊಳಗಾಗಿ ಪೂಜಾದಿ ಜಪಗಳನ್ನು ಮುಗಿಸಿರಿ. ಶುಕ್ಲ ಪಕ್ಷದ ಪ್ರಥಮ ಮಂಗಳವಾರ ದಿನದಂದು ಒಂದು ಹೊಸ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು 1/4 kg ಕೆಂಪು ತೊಗರಿಬೇಳೆಯನ್ನು ತೆಗೆದುಕೊಳ್ಳಿ. ಮನೆಯ ಎಲ್ಲ ಸದಸ್ಯರು ತೊಗರಿಬೇಳೆಯನ್ನು ಒಂದು ಹಿಡಿ ಅಥವಾ ಒಂದು ಬೊಗಸೆಯಷ್ಟು ಕೆಂಪು ಬಟ್ಟೆಯ ಮೇಲೆ ಹಾಕಬೇಕು. ನಂತರ ಈ ತೊಗರಿಬೇಳೆ ಸಹಿತ ಕೆಂಪು ಬಟ್ಟೆಯನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಟಿದ ತೊಗರಿಬೇಳೆಯನ್ನು ದೇವರ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಟು ಅರಿಶಿನ ಕುಂಕುಮ ಸಹಿತ ಪೂಜೆ ಮಾಡಿ ಮನೆಯಲ್ಲಿರುವ ಎಲ್ಲ ಸದಸ್ಯರು ಕೆಂಪು ಹೂವನ್ನು ತೆಗೆದುಕೊಂಡು ಶ್ಲೋಕವನ್ನು ಮಂತ್ರ ಸುಬ್ರಹ್ಮಣ್ಯಂ ಸುರಾಜಾಕ್ಷಾಂ ಸರ್ವಭೂತ ದಯಾನಿಧಿಂ ದೇಹಿ ಒಲ್ಲಿ ಪಟೇ ನಿತ್ಯಂ ಆಯುರಾರೋಗ್ಯ ಸಂಪದಲ್ ಎಂದು ಹೇಳುತ್ತಾ 11 ಸಲ ಮನೆಯಲ್ಲಿರುವ ಎಲ್ಲ ಸದಸ್ಯರು ಕೆಂಪು ಹೂವನ್ನು ಸಮರ್ಪಿಸಿ ಧೂಪ ದೀಪದಿಂದ ಆರಾಧನೆ ಮಾಡಿ ಸಂಕಲ್ಪ ಸಹಿತ ಪ್ರಾರ್ಥನೆ ಮಾಡಿಕೊಳ್ಳಿ. ನಂತರ ಸಂಜೆ ಸಮಯದಲ್ಲಿ ಧೂಪ ದೀಪದೊಂದಿಗೆ ಆರತಿ ಮಾಡಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೂ 11 ಬಾರಿ ಎಳೆದೆಗೆಯಬೇಕು, ನಿವಾಳಿಸಬೇಕು. ನಂತರ ತೊಗರಿಬೇಳೆ ಗಂಟನ್ನು ಹರಿಯುವ ನದಿಗೆ ಬಿಡಬೇಕು ಅಥವಾ ದೇವಸ್ಥಾನದ ಅರ್ಚಕರಿಗೆ ದಕ್ಷಿಣ ಸಮೇತ ಕೊಡಬೇಕು. ಹೀಗೆ 9, 11, 21 ಶುಕ್ಲ ಪಕ್ಷದ ಪ್ರಥಮ ಮಂಗಳವಾರ ಪೂಜೆ ಮಾಡಬೇಕು. ಪೂಜೆ ಮಾಡಿದ ಗರಿಕೆ ಹೂಗಳೆಲ್ಲವನ್ನು ಒಣಗಿಸಿದ ನಂತರ ಪಚ್ಚ ಕರ್ಪೂರದಿಂದ ಸುಟ್ಟು ಭಸ್ಮ ಮಾಡಿಕೊಳ್ಳಿ. ಆ ಭಸ್ಮಕ್ಕೆ ಶುದ್ಧ ತುಪ್ಪವನ್ನು ಬೆರೆಸಿ ಗಂಧದಂತೆ ಮಾಡಿಕೊಂಡು ಹಣೆಗೆ ದಿನಂಪ್ರತಿ ತಿಲಕವನ್ನಾಗಿಟ್ಟುಕೊಳ್ಳುತ್ತಾ ಬನ್ನಿ. ಇದರಿಂದ ಸಂಕಷ್ಟಗಳು ನಿವಾರಣೆಯಾಗಿ ಶತ್ರುಗಳು ಪರಾಭವ ಹೊಂದಿ ಆರೋಗ್ಯ ವೃದ್ಧಿಯಾಗಿ ಎಲ್ಲ ಕೆಲಸಗಳಲ್ಲೂ ಜಯಪ್ರಾಪ್ತಿಯಾಗುತ್ತದೆ. 48 ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ನಂಬಿಕೆಯಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದರೆ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನ ಸುಖ